ಹಲೋ ಫ್ರೆಂಡ್ಸ್, ಯಾರಾದರೂ ಹೊಸದಾಗಿ ಮನೆ ಮಾಡ್ತೀವಿ ಅಥವಾ ಹೊಸದಾಗಿ ಮದುವೆ ಆಗಿರೋರಿಗೆ ಕಿಚನ್ನಲ್ಲಿ ಇರುವಂಥ ಐಟಮ್ಸ್ಗಳು ಹೊಸದಾಗಿ ತಗೊಳ್ಬೇಕು ಅಂತ ಆಸೆ ಇರುತ್ತೆ. ಸೊ ಕಿಚನ್ಗೆ ಸಂಬಂಧಪಟ್ಟಂಥ ಎಲ್ಲ ರೀತಿಯ ಐಟಮ್ಸ್ಗಳನ್ನು ಇವತ್ತು ತೋರಿಸ್ತೀನಿ. ಅದು ಕೂಡ ಹೊಸದಾಗಿ ಬಂದಿರುವಂಥ ಕಲೆಕ್ಷನ್ಸ್ ಎಲ್ಲ ಹೇಗಿದೆ ಅಂತ ನಿಮಗೂ ಕೂಡ ತಿಳ್ಕೊಳ್ಬೇಕು ಅಂತ ಆಸೆ ಇದೆ ಅಲ್ವಾ? ಹಾಗಾದರೆ ಬನ್ನಿ, ಇನ್ನೇಕೆ ತಡ. ನಾವು ನೋಡ್ತಾ ಇರುವಂಥದ್ದು ಎಲ್ಲ ನಿಮಗೆ ಸ್ಟೀಲಲ್ಲಿ ಕುಟಾಣಿಗಳಿವೆ, ಹಾಗೆ ಒಂದು ಚಾಪಿಂಗ್ ಟ್ರೇಸ್ಗಳು ಮತ್ತು ಹಿತ್ತಾಳೆ ಅಥವಾ ಒಂದು ಬ್ರಾಸ್ ಅಂತೀವಿ ಅಲ್ವಾ, ಅದರಲ್ಲೂ ಕೂಡ ಕುಟಾಣಿಗಳು ನೋಡಿ ಎಷ್ಟೊಂದು ಶೇಪ್ಸಲ್ಲಿ ಇದೆ ಮತ್ತು ಸೈಜಸ್ಸಲ್ಲೂ ಕೂಡ ಇವೆ. ಈ ಐಟಮ್ಗಳೆಲ್ಲ ಪ್ಯೂರ್ ಸ್ಟೈನ್ಲೆಸ್ ಸ್ಟೀಲ್ ಐಟಮ್ಗಳಾಗಿರುತ್ತೆ. ಸೊ ಇದ್ರ ಕ್ವಾಲಿಟಿ ನೋಡಬೇಕಂದ್ರೆ ತುಂಬಾ ಒಳ್ಳೆ ಕ್ವಾಲಿಟಿ. ಹಾಗೆ ನಿಮಗೆ ಕೆಲವೊಂದು ಕಿಚನ್ಗೆ ಬೇಕಾಗಿರುವಂಥ ಬಾಕ್ಸ್ಗಳು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಮೇಲ್ಗಡೆ ನಿಮಗೆ ಗ್ಲಾಸಲ್ಲಿ ಟಾಪ್ ಬರುತ್ತೆ ಅಥವಾ ಮುಚ್ಚಳ ಬರುತ್ತೆ. ಸೊ ಅದಲ್ಲದೆ ನಿಮಗೆ ಪೆಪ್ಪರ್ ಹಾಗೆ ಸಾಲ್ಟ್ ಹಾಕೊಳ್ಳೋದಕ್ಕೂ ಕೂಡ ಈ ರೀತಿ ಬ್ಯೂಟಿಫುಲ್ ಆದಂಥ ಬಾಕ್ಸ್ಗಳು ಸ್ಟೀಲಲ್ಲಿ ಬರುತ್ತೆ. ಹಾಗೆ ಚಿಕ್ಕದಾಗಿರುವಂಥ ಚೊಂಬುಗಳು, ಇದನ್ನು ನೀವು ಎಣ್ಣೆ ಅಥವಾ ತುಪ್ಪ ಬಳಸೋದಕ್ಕೆ ಯೂಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಕಿಚನಲ್ಲಿ ಮುಖ್ಯವಾಗಿ ಜರಡಿಗಳು ಕೂಡ ಬೇಕಾಗುತ್ತೆ. ಇವುಗಳಲ್ಲೂ ಕೂಡ ಸೈಜಸ್ ಇದೆ. ಹಾಗೆ ಕಂಟೈನರ್ಗಳು ಗ್ಲಾಸ್ ಬೇಸ್ಡ್ ಇರುತ್ತೆ. ಹಾಗೆ ಕುಕ್ಕರಲ್ಲಿ ಇರುವಂಥ ಪಾತ್ರೆಗಳು ಸ್ಟೆಪ್ ಬೈ ಸ್ಟೆಪ್, ಹಾಗೆ ಕಾಫಿ ಫಿಲ್ಟರ್ಗಳು, ಇವೆಲ್ಲವೂ ಕೂಡ ನಿಮಗೆ ಪ್ಯೂರ್ ಸ್ಟೈನ್ಲೆಸ್ ಸ್ಟೀಲಲ್ಲಿ ಬರುತ್ತೆ. ಇನ್ನು ಟೀ ಕಾಫಿ ಕುಡೋದಕ್ಕೆ ಇವಾಗ ಸ್ಟೀಲ್ ಲೋಟನೇ ಬಂದಿದೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಶೇಪಲ್ಲೂ ಕೂಡ ಬ್ಯೂಟಿಫುಲ್ ಆಗಿರುವಂಥ ಶೇಪ್ಸ್ಗಳು ಕೂಡ ಬಂದಿವೆ. ಇದೆಲ್ಲ ನಿಮಗೆ ಡಬಲ್ ಲೇಯರಲ್ಲಿ ಇರುತ್ತೆ. ಸೊ ಹಾಗಾಗಿ ಕಾಫಿ ಬಿಸಿ ನಿಮಗೆ ತಾಗೋದಿಲ್ಲ. ಅದಲ್ಲದೆ ಚಿಕ್ಕದಾದಂಥ ಟಿಫಿನ್ ಡಬ್ಬಿಗಳು, ಇವುಗಳಲ್ಲೂ ಕೂಡ ತುಂಬಾ ಸ್ಮಾಲ್ ಸೈಜ್ನಿಂದ ದೊಡ್ಡ ಸೈಜ್ವರೆಗೂ ನಿಮಗೆ ಅವೈಲೇಬಲ್ ಇರುತ್ತೆ. ಸೊ ಫ್ರೆಂಡ್ಸ್, ನಾವು ಕೋರಮಂಗಲ ಸೈಡಲ್ಲಿ ಹೋದಾಗ ಒಂದು ಸೌಭಾಗ್ಯ ಟ್ರೇಡರ್ಸ್ ಅಂಥೇಳಿ ಇತ್ತು. ಅಲ್ಲಿ ನೋಡಿರುವಂಥ ಐಟಮ್ಸ್ಗಳು ಸ್ವಲ್ಪ ಯೂನಿಕ್ ಆಗಿ ಕಾಣಿಸಿದ್ರಿಂದ ನಾನು ನಿಮಗೆ ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ಬ್ಯೂಟಿಫುಲ್ ಅಲ್ವಾ? ಒಂದು ಹೊಸ ಕಲೆಕ್ಷನ್ಸ್ ಬಂದಿದೆ ಮತ್ತು ನೋಡೋದಕ್ಕೆ ಒಂದು ಬೆಳ್ಳಿ ಅಥವಾ ಸಿಲ್ವರ್ ಥರ ಪಳಪಳ ಅಂತ ಹೊಳಿತಾ ಇದೆ. ಸೊ ಇಲ್ಲಿರುವಂಥ ಪ್ಲೇಟ್ಸ್ಗಳು, ಬಟ್ಲಗಳು, ಹಾಗೆ ತಟ್ಟೆಗಳು ಸಾಕಷ್ಟು ಒಂದು ಡಿಫ್ರೆಂಟ್ ಆದಂಥ ಸೈಜಸ್ ಮತ್ತು ಶೇಪ್ಗಳಲ್ಲಿ ಹೇಳಬೇಕು ಅಂದರೆ ನಿಮಗೆ ಕಿಚನ್ನಲ್ಲಿ ಬೇಕಾಗಿರುವಂಥ ಪ್ರತಿಯೊಂದು ಸ್ಟೀಲ್ ಐಟಮ್ಗಳು, ಹಾಗೆ ಯುನೀಕ್ ಆಗಿ ಬಂದಿರುವಂಥ ಕಲೆಕ್ಷನ್ಸ್ಗಳು ಮತ್ತು ಬ್ರಾಸ್ ಐಟಮ್ಸ್ಗಳು ಎಲ್ಲನೂ ಕೂಡ ಇಲ್ಲಿ ಸಿಗುತ್ತೆ ರೀ. ಸೊ ಇಲ್ಲಿರುವಂಥ ಕೆಲವೊಂದು ಐಟಮ್ಸ್ಗಳು ನಾನು ಕೂಡ ತೊಗೊಂಡು ಬಂದಿದ್ದೆ, ಅದನ್ನು ಯೂಸ್ ಕೂಡ ಮಾಡ್ತಾ ಇದ್ದೀನಿ. ಸೊ ಚೆನ್ನಾಗಿ ಕ್ವಾಲಿಟಿ ವೈಸ್ ಚೆನ್ನಾಗಿ ಬರ್ತಾ ಇದೆ. ಫ್ರೆಂಡ್ಸ್, ಇಲ್ಲಿ ಇರುವಂಥ ಕಲೆಕ್ಷನ್ಸ್ ಏನಿದೆ ನನಗೆ ಲುಕ್ ವೈಸ್ ತುಂಬ ಹೊಸದಾಗಿ ಕಾಣಿಸ್ತು. ಸೊ ಅದಕ್ಕಾಗಿ ಕೆಲವೊಂದು ಕ್ಲಿಪ್ಗಳನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೀವೇನಾದರೂ ಬೇಡಿಕೆ ಇಟ್ಟರೆ ಅಥವಾ ಇಲ್ಲಿರುವಂಥ ಕಂಪ್ಲೀಟ್ ಕಲೆಕ್ಷನ್ಸ್ ತೋರಿಸ್ಬೇಕು ಅಂದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಇವುಗಳನ್ನು ಶೂಟ್ ಮಾಡಿ ಸಾಧ್ಯವಾದಷ್ಟು ವಿವರಣೆ ಕೂಡ ಕೊಡ್ತೀನಿ. ಜಸ್ಟ್ ನಿಮಗೆ ಮನೆಗೆ ಬೇಕಾಗಿರುವಂಥ ಪ್ರತಿಯೊಂದು ಐಟಮ್ಸ್ ಏನಾದರೂ ಬೇಕಾದರೂ ಕೂಡ ಇಲ್ಲಿ ಚೆನ್ನಾಗಿರೋ ಕ್ವಾಲಿಟಿ ಸಿಗ್ತಾಯಿತ್ತು. ಸೊ ಅದನ್ನು ನಾನು ನೋಡಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಒಂದು ಕಳಶದ ರೂಪದಲ್ಲಿ ಕ್ಯೂಟ್ ಆಗಿರುವಂಥ ಅಗರಬತ್ತಿ ಸ್ಟ್ಯಾಂಡ್ ಕೂಡ ನೀವು ನೋಡಿದ್ದೀರಾ. ಹಾಗೆ ಒಂದು ಕಾಮಾಕ್ಷಿ ದೀಪ ಅಂತೇನು ಬರುತ್ತೆ ಅದು ಕೂಡ ನೀವು ಹಿತ್ತಾಳೆ ಅಥವಾ ಬ್ರಾಸಲ್ಲಿ ನೋಡ್ತಾ ಇದ್ದೀರಾ. ಕುಂಕುಮ ಡಬ್ಬಿಗಳು, ಇದನ್ನೆಲ್ಲ ನೀವು ಸಿಲ್ವರ್ಗಳಲ್ಲಿ ನೋಡ್ತಾ ಇದ್ರಿ, ಅಂದರೆ ಫ್ಲವರ್ ಕಟಿಂಗ್ ಥರ ಬರುತ್ತೆ. ಇನ್ನು ಪ್ಲೇನಲ್ಲೂ ಕೂಡ ಇದೆ. ಹಾಗೆ ಚಿಕ್ಕದು ತಟ್ಟೆಗಳು ಮತ್ತು ಆರತಿ, ಒಂದು ಕಳಶದ ಸಾಮಾನುಗಳು, ಪೂಜೆಯ ಸಾಮಾನುಗಳು, ಪ್ರತಿಯೊಂದು ಕೂಡ ಇಲ್ಲಿ ಹ್ಯೂಜ್ ಕಲೆಕ್ಷನ್ಸ್ ನಾನು ಇವಾಗ ನೋಡ್ತಾ ಇದ್ದೆ. ಸೊ ಈ ವಿಡಿಯೋ ನಿಮಗೂ ಕೂಡ ಶೇರ್ ಮಾಡಿದ್ರೆ, ನಿಮಗೆ ಯಾರಿಗಾದರೂ ನೀಡಿದರೆ ಅಂದರೆ ನಿಮಗೆ ಬೇಕಾಗಿದ್ರೆ ಮಾತ್ರ ನೀವು ಕೂಡ ಹೋಗಿ ತಗೊಳ್ಬೋದು. ಆದಷ್ಟು ಪ್ಲಾಸ್ಟಿಕ್ ಐಟಮ್ಗಳನ್ನು ಅವಾಯ್ಡ್ ಮಾಡಿ. ಇದರಲ್ಲಿ ಇರುವಂಥ ಹಿತ್ತಾಳೆ ಮತ್ತು ಸ್ಟೀಲ್ ಐಟಮ್ಸ್ಗಳು ತುಂಬ ದಿನ ಬಾಳಿಕೆ ಬರುತ್ತೆ. ಸೊ ಹಾಗಾಗಿ ನನಗೆ ಈ ಐಟಮ್ಗಳಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಇಲ್ಲಿರುವಂಥ ಕೆಲವೊಂದು ಕಲೆಕ್ಷನ್ಸ್ ಹೋಪ್ಫುಲಿ ನಿಮಗೂ ಕೂಡ ಇಷ್ಟ ಆಗ್ಬೋದು ಅನ್ನೋ ಕಾರಣಕ್ಕೆ ಇವತ್ತಿನ ಚಿಕ್ಕದಾದಂಥ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಶೇರ್ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಇಲ್ಲಿರುವಂಥ ಕೆಲವೊಂದು ಐಟಮ್ಸ್ಗಳನ್ನು ನಾನು ಚಿಕ್ಕ ಕ್ಲಿಪ್ಗಳಲ್ಲಿ ಮಾತ್ರ ತೊಗೊಂಡು ಬಂದಿದ್ದೀನಿ. ನಿಮಗೇನಾದರೂ ಇಷ್ಟ ಆಗಿದ್ದರೆ ಕಂಪ್ಲೀಟಾಗಿ ಡೀಟೇಲ್ ಆಗಿ ಒಂದು ವಿಡಿಯೋನ ಮಾಡ್ತೀನಿ. ಬ್ರಾಸ್ ಐಟಮ್ಸ್ಗಳಲ್ಲಿ ಹೂ ಬುಟ್ಟಿ ನೋಡಿ ಎಷ್ಟೊಂದು ಬ್ಯೂಟಿಫುಲ್ ಆಗಿದೆ. ಇದನ್ನು ನೀವು ಹೂ ಇಟ್ಕೊಳ್ಳೋದಕ್ಕೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ವಿಭೂತಿ ಇಟ್ಕೊಳ್ಳೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಹಾಗೆ ಇಡ್ಲಿ ಪಾತ್ರೆಗಳಲ್ಲೂ ಕೂಡ ಅಷ್ಟೇ ನಿಮಗೆ ಒಂದು ಅಲ್ಯೂಮಿನಿಯಂನಲ್ಲಿ ಹಾಗೆ ಸ್ಟೀಲ್ನಲ್ಲಿ ಎರಡೂ ರೀತಿಯಲ್ಲಿ ಸಿಗ್ತವೆ.
ಇನ್ನು ಚೊಂಬುಗಳು ಕೂಡ ಮುಚ್ಚಳ ಇರೋದು ಕೂಡ ಇದೆ. ಹೇಳಬೇಕು ಅಂದರೆ ಯುನೀಕ್ ಆದಂಥ ಕಲೆಕ್ಷನ್ಸ್ ಇದೆ. ಒಂದೊಂದಾಗಿ ತೋರಿಸ್ತಾ ಹೋದರೆ ಕಂಟಿನ್ಯೂ ವಿಡಿಯೋ ತುಂಬಾ ದೊಡ್ಡದಾಗುತ್ತೆ. ಜಸ್ಟ್ ನಿಮ್ಮೆಲ್ಲರಿಗೂ ಕೂಡ ಒಂದು ಐಡಿಯಾ ಬರೋದಕ್ಕೋಸ್ಕರ ಈ ಚಿಕ್ಕದಾದಂಥ ವಿಡಿಯೋನ ಮಾಡಿದ್ದೀನಿ. ಹೋಪ್ಫುಲ್ಲಿ ನಿಮಗೆ ಇಷ್ಟ ಆಗಿದ್ದರೆ ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.